ಬೆಳಿಗ್ಗೆ 4:30ಕ್ಕೆ ನಮ್ಮ ಇಬ್ಬರು ಎರಡು ಪ್ರೆಗ್ನೆಂಟ್ ಆಗಿದೆ ನಮ್ಮಲ್ಲಿ, ಕಾವೇರಿ ಮತ್ತು ಇನ್ನೊಂದು ಎರಡು ಫೀಮೇಲ್ ಪ್ರೆಗ್ನೆಂಟ್ ಆಗಿದೆ. ನಿನ್ನೆ ಬೆಳಿಗ್ಗೆ ನಾಲ್ಕೂವರೆ ಅಂತೇಳಿ ಕಾವೇರಿ ಮತ್ತು ಭರತ್ಗೆ ಅಂತ ಕಾವೇರಿ 4:30ಲ್ಲಿ ಒಂದು ಜನ್ಮ ನಡೀತಿದೆ. ಅದು ಹೆಣ್ಣು ಗಂಡು ಗೊತ್ತಿಲ್ಲ, ಯಾಕೆಂದರೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ತುಂಬ ಹತ್ರಕ್ಕೆ ಹೋಗಿ ಸಮೀಪ ಹೋಗ್ತಾ ಇಲ್ಲ. ಅದು 4 ಅದು ಇದು ವಯಸ್ಸು ಅದು 9 ವರ್ಷ, ಈ ಕಾವೇರಿ ಅನ್ನೋದಕ್ಕೆ 9 ವರ್ಷ, ಮತ್ತು ಭರತ್ ಅನ್ನೋದಕ್ಕೂ 9 ವರ್ಷ. ಅದಕ್ಕೆ ಇದು 5ನೇ ಮರಿ, ಇದು 5ನೇ ಮರಿ ಆಗಿದೆ. ಮರಿಗಳು ಆರೋಗ್ಯಕ್ಕೆ ಆರೋಗ್ಯವಾಗಿದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಝೂನಲ್ಲಿ ಈಗ 6 ಇದಾಗ್ತದೆ, ಜೀಬ್ರಾ ಆಗ್ತವೆ. ಮೊದಲು 5 ಇತ್ತು, ಈಗ 6 ಆಗುತ್ತೆ, 2 ಗಂಡು 3 ಹೆಣ್ಣಿದ್ದು. ಇದು ಸೇರಿ ಹೊಸ ಅತಿಥಿ ಬಂದಂಗೆ ಬಂದಿದೆ ನಮ್ಮಲ್ಲಿ. ಜೊತೆಗೆ ಪಬ್ಲಿಕ್ಕೂ ಸಹ ನಾವು ವೀಕ್ಷಣೆಗೆ ಅನುವು ಮಾಡಿಕೊಟ್ಟಿದ್ದೀವಿ. ಅದು ಮರಿಗಳು ಆರೋಗ್ಯಕರವಾಗಿದೆ, ಅದಕ್ಕಾದ ವಿಟಮಿನ್ಸ್ ಮತ್ತು ಹಣ್ಣುಗಳನ್ನು ಜಾಸ್ತಿ ನೀಡಿ ಅದಕ್ಕೆ ಇನ್ನೂ ಆರೋಗ್ಯಕರ ಇರೋ. ಇದಕ್ಕೆ ಆಹಾರ ಅಂದರೆ ಮರಿ ಕೊಡಲ್ಲ, ಮರಿ ಹಾಲೆ ಕುಡಿತದೆ. ಅದು ಇದಕ್ಕೆ ತಾಯಿಗೆ ಏನಂದರೆ ಹಾಲು ಜಾಸ್ತಿ ಹಾಕಿ ಕ್ಯಾಲ್ಸಿಯಂ ಮತ್ತು ಟಾನಿಕ್ಗಳು ನೀಡ್ತಾ ಇದ್ದೀವಿ. ಜೊತೆಗೆ ಹಣ್ಣುಗಳು ಸ್ವಲ್ಪ ಹಣ್ಣು ಇಷ್ಟಪಡ್ತದೆ, ಹಣ್ಣುಗಳನ್ನೆಲ್ಲ ಇದು ಮಾಡಿಕೊಂಡು ನೀಡ್ತಾ ಇದ್ದೀವಿ. ಈ ಮರಿ ಆಗ್ತಾಗ 10 ಸಲ ಆಗ ಗಂಡು ತಂದೆ ಅದನ್ನು 10 ಸಲ ಅದು ಸಪ್ರೇಟಾಗಿ ಮಾಡಿ ನನ್ನ ಮರಿಗೆ ಏನೋ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅದನ್ನ ದೂರ ಮಾಡುತ್ತೆ, ಕಾಲಲ್ಲಿ ಒದೆಯೋದು ಆ ಥರ ಮಾಡುತ್ತೆ, ಸಪ್ರೇಟ್ ಮಾಡಿಕೊಂಡು ನೋಡ್ಕೋತಾ ಇರ್ತದೆ. ಹಂಗಾಗಿ ನಾವು ಅದಕ್ಕೆ ಯಾವ ರೀತಿ ಡಿಸ್ಟರ್ಬ್ ಮಾಡಬಾರ್ದು. ಜೊತೆಗೆ ನಾವೇನೋ ಮದ್ಮ ಒಳಗೊಳಗೆ ಹೋದರೆ ಹಾಲು ಕುಡ್ಸೋಕೆ ಹೋಗಲ್ಲ ಮರಿಗಳಿಗೆ, ಸ್ವಲ್ಪ ಇದಾದ್ಮೇಲೆ ಒಂದು ವಾರ ಆಗ್ತಿದ್ದಂಗೆ ಗಂಡು ಏನೋ ಗೊತ್ತಾಗುತ್ತೆ. ಜೊತೆಗೆ ಹೊಂದ್ಕೊಳ್ಳೋವರೆಗೂ ನಾವು ಸ್ವಲ್ಪ ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ತಿಳಿಬೋದು. ಕಾವೇರಿ ಕವೇಕು ಬರತ್ತು ಬಂದಿದ್ದು 2014ರಲ್ಲಿ ಇಸ್ರೇಲಿಂದ ತಂದಿದ್ದು, ನಾವು 2 ಪೇರ್ ತಂದು ಅನಾವುದಿಂದ 2 ಮೃತಪಡ್ತು, ಒಂದು ಗಂಡು ಒಂದು ಹೆಣ್ಣು ಮೃತಪಡ್ತು. ಇದಕ್ಕೆ ಇದು ಕಾವೇರಿಗೆ 5ನೇ ಮರಿ ಆಗಿರ್ತದೆ ಅಂತ ಹೇಳೋಕ್ಕೆ ಇಷ್ಟ. ಈಗ ಇದು ಬಂದಂಥ ಆರೋಗ್ಯಕರವಾದಂಥ ಇಸ್ರೇಲಿಂದ 2014ರಲ್ಲಿ ತರಲಾಯಿತು. ಇದು ಬರತ್ತು ಅದಕ್ಕಿಂತ 1 ತಿಂಗಳು ಹೆಚ್ಚು ದೊಡ್ಡದು ಮರಿ. ಎರಡು ಜೊತೆ ತರಲಾಯಿತು, ಆ್ಯಕ್ಚುಲಿ 4 ತಂದ ನಾವಾಗ. ಅನಿವಾರ್ಯ ಕಾರಣಗಳಿಂದ ಏನಾಯಿತು, ಒಂದು ಪ್ರೆಗ್ನೆಂಟ್ ಆಗಿದ್ದಾಗ ಒಂದು ಮೃತಪಡ್ತು, ಝೀಬ್ರಾ ಒಂದು ಮೃತಪಡ್ತು. ಎರಡನೇದು ಅದು ಗಂಡು, ಇದು ಈ ಕಾವೇರಿ ಜೊತೆ ಜೋಡಿ ಮಾಡಿದಂಥದ್ದು ಗಂಡು ಸಹ ಮೃತಪಡ್ತು. ಹಂಗೆ ಇವೆರಡು ಜೊತೆಗೆ ಬ್ರೀಡಿಂಗ್ ಚೆನ್ನಾಗಾಗ್ತಾ ಇದೆ, ಬ್ರೀಡಿಂಗ್ ಇದಾಗ್ತಾ ಇದೆ. ಬ್ರೀಡಿಂಗ್ ಆಗಿ ಈಗ 5ನೇ ಮರಿ ಹಾಕಿದೆ. ಈಗ 5 ಮರಿಗಳು ಮಾತ್ರ ಇದೆ, 1 ಮರಿ ಮೃತಪಡ್ತು ಏನೋ ಈ ಕಾರಣದಿಂದ ಚೋಕ್ ಆಗಿ ಮೃತಪಟ್ಟಿತ್ತು. ಮಿಕ್ಕಿದ ಈಗ 5 ಮರಿ ಈಗ 5 ಆಗಿ ಈಗ 6ನೇದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.